ರೈತ ಬಾಂಧವರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಮಣ್ಣಿನ ಮಕ್ಕಳು ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ರೈತ ಬಾಂಧವರೇ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕಾರ್ಯರೂಪಕ್ಕೆ ಬಂದು ಈ ದಿನಕ್ಕೆ 3 ವರ್ಷ ಪೂರೈಸಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮಗಾಗಿ ನಮಸ್ಕಾರ ರೈತ ಬಾಂಧವರೇ, ಈ ಕಾರ್ಯಕ್ರಮ ಅಂತ ಹೇಳಿದರೆ ಇದೀಗ ತಾವು ನೋಡಿದಂತಹ ಪ್ರಧಾನಮಂತ್ರಿಯವರ ಏನು ಒಂದು ಕೃಷಿಕರಿಗಾಗಿ ಮಾಡಿರತಕ್ಕಂತಹ ಕಾರ್ಯಕ್ರಮ ಇನ್ನಷ್ಟು ಯಶಸ್ಸು ಕಾಣಲಿ ಅಂಥೇಳಿ ಆಶಿಸುತ್ತಾ ಮತ್ತೊಮ್ಮೆ ಈ ನಮ್ಮ ಮಣ್ಣಿನ ಮಕ್ಕಳು ನೇರ ಫೋನಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ರೈತ ಬಾಂಧವರೇ, ನಿಸರ್ಗದ ಒಂದು ಅತ್ಯಮೂಲ್ಯ ಕೊಡುಗೆ ಮಣ್ಣು. ನಾಡಿನ ಅದೆಷ್ಟೋ ಕೃಷಿಕರು ಈ ಮಣ್ಣನ್ನೇ ನಂಬಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದಾಗ್ಯೂ ಎಲ್ಲೋ ಒಂದು ಕಡೆ ಈ ಒಂದು ಉತ್ಪಾದನೆಯನ್ನು ಹೆಚ್ಚಿಸುವ ಒಂದು ಒತ್ತಡದಲ್ಲಿ ನಾವು ಅತಿಯಾದ ರಾಸಾಯನಿಕಗಳ ಬಳಕೆ ಆಗಿರ್ಬೋದು ಅಥವಾ ಇತರೆ ಅವೈಜ್ಞಾನಿಕ ವಿಧಾನಗಳಿಂದ ಮಣ್ಣು ತನ್ನ ಸಹಜ ಶಕ್ತಿ ಚೈತನ್ಯ ಒಂದು ಸ್ಫೂರ್ತಿಯನ್ನು ಕಳೆದುಕೊಳ್ತಾ ಇದೆ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದರೆ ಹೇಗೆ ಎನ್ನುವುದು ಈ ದಿನ ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ಈ ನಿಟ್ಟಿನಲ್ಲಿ ಮಣ್ಣು ಪರೀಕ್ಷೆ ಪ್ರಾಯಶಃ ನಮ್ಮ ಕೈಯಲ್ಲಿರುವ ಒಂದು ಪ್ರಮುಖ ಅಸ್ತ್ರ ಅಂತ ಹೇಳಿದರೂ ಸಹ ತಪ್ಪಾಗಲಿಕ್ಕಿಲ್ಲ. ನಮ್ಮೆಲ್ಲರ ಆರೋಗ್ಯ ತಪಾಸಣೆ ಎಷ್ಟು ಮುಖ್ಯವೋ ಅದೇ ರೀತಿ ನಮ್ಮ ಮಣ್ಣು ಪರೀಕ್ಷೆ ಸಹ ಅಷ್ಟೇ ಪ್ರಮುಖವಾದಂತಹ ಒಂದು ಅಂಶ ಆಗಿದೆ. ಹಾಗಾಗಿ ಈ ಪರೀಕ್ಷೆಯ ಆಧಾರದ ಮೇಲೆ ಪೋಷಕಾಂಶಗಳನ್ನು ಪೂರೈಕೆ ಮಾಡಿದ್ದಾದಲ್ಲಿ ಸುಸ್ಥಿರ ಬೆಳವಣಿಗೆಯನ್ನು ನಾವೆಲ್ಲರೂ ಗಮನಿಸಬಹುದಾಗಿದೆ. ರೈತ ಬಾಂಧವರೇ, ಈ ಒಂದು ಹಿನ್ನೆಲೆಯಲ್ಲಿ ಈ ದಿನ ಈ ಕೃಷಿಯಲ್ಲಿ ಮಣ್ಣಿನ ಒಂದು ಪರೀಕ್ಷೆಯ ಮಹತ್ವ ಏನು, ಇದರ ಸಾಕಷ್ಟು ಇತರೆ ಅಂಶಗಳನ್ನು ಕುರಿತು ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ GKVKಯ ಕೃಷಿ ಮಹಾವಿದ್ಯಾಲಯದ ಡೀನ್ರವರು, ಮೂಲತಃ ಮಣ್ಣು ವಿಜ್ಞಾನಿಯೂ ಆಗಿರುವ ಡಾಕ್ಟರ್ ಎನ್ ಬಿ ಪ್ರಕಾಶ್ರವರು ಈ ದಿನ ನಮ್ಮೊಟ್ಟಿಗಿದ್ದಾರೆ. ರೈತ ಬಾಂಧವರು ಡಾಕ್ಟರ್ ಪ್ರಕಾಶ್ ಅವರ ಜೊತೆ ನೇರವಾಗಿ ಮಾತನಾಡಲಿಕ್ಕೆ ಬಳಸಬೇಕಾದ ದೂರವಾಣಿ ಸಂಖ್ಯೆ 0800354259295 2599 2599 2699. ರೈತ ಬಾಂಧವರೇ, ತಮ್ಮ ಪ್ರಶ್ನೆ ನೇರವಾಗಿರಲಿ ಸಂಕ್ಷಿಪ್ತವಾಗಿರಲಿ ಇಂದಿನ ವಿಷಯ ಅಂಥೇಳಿದರೆ ಸುಸ್ಥಿರ ಕೃಷಿಗಾಗಿ ಮಣ್ಣು ಪರೀಕ್ಷೆ ಈ ಒಂದು ವಿಷಯಕ್ಕೆ ಕೇಂದ್ರೀಕೃತವಾಗಿರಲಿ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಡಾಕ್ಟರ್ ಎನ್ ಬಿ ಪ್ರಕಾಶ್ರವರಿಗೆ ನಮ್ಮ ಎಲ್ಲ ರೈತ ಬಾಂಧವರು ಅತಿದೂರ್ಪೂರ್ವಕ ಸುಸ್ವಾಗತ. ನಮಸ್ಕಾರ ರೈತ ಬಾಂಧವರಿಗೆ. ಸರಿ, ಈಗ ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ ಈ ಒಂದು ಕೃಷಿಯಲ್ಲಿ ಮಣ್ಣಿನ ಪ್ರಾಮುಖ್ಯತೆ ಏನು ಅಂಥೇಳಿ ನೋಡಿ ರೈತ ಬಾಂಧವರೇ. ಮಣ್ಣು ರೈತರ ಕಣ್ಣು ಅಂತ ಹೇಳ್ತೀವಿ. ಮನುಷ್ಯ ಸತ್ತರೆ ಮಣ್ಣಿಗೆ
ಮಣ್ಣೇ ಸತ್ತರೆ ಎಲ್ಲಿಗೆ ಅಂತ ಅನ್ನೋದು ನಮ್ಮ ಎಲ್ಲರ ಮುಂದಿರುವಂಥ ಪ್ರಶ್ನೆಯೂ ಆಗಿದೆ. ಮಣ್ಣು ಒಂದು ನೈಸರ್ಗಿಕ ಸಂಪತ್ತು, ಎಲ್ಲ ಬೆಳೆಗಳ ಬೆಳವಣಿಗೆಗೆ ಪೋಷಕಾಂಶಗಳನ್ನು ಒದಗಿಸಲಿಕ್ಕೊಳಗೆ ಈ ಮಣ್ಣಿನ ಅವಶ್ಯಕತೆ ಬಹಳಷ್ಟು ಮುಖ್ಯ. ಅದರಲ್ಲೂ ಸಹ ಇತ್ತೀಚಿನ ದಿನಗಳಲ್ಲಿ ನಾವು ಹೇಳ್ತಾ ಇದ್ದೀವಲ್ಲ, ಆಹಾರ ಭದ್ರತೆಗಾಗಿ ಮಣ್ಣಿನ ಆರೋಗ್ಯ ಬಹಳಷ್ಟು ಮುಖ್ಯ. ಅದು ದೊರಕಿಸುವಂಥ ಎಲ್ಲ ಪೋಷಕಾಂಶಗಳು ಸಹ ಸರಿಯಾದ ಪ್ರಮಾಣದಲ್ಲಿ ಈ ಬೆಳವಣಿಗೆಗೆ, ಬೆಳೆಗಳ ಬೆಳವಣಿಗೆಗೆ ಬಹಳಷ್ಟು ಮುಖ್ಯವಾಗಿರೋದ್ರಿಂದ ಈ ಸಹಜ ಅಂದರೆ ಸುಸ್ಥಿರವಾದ ಕೃಷಿಯಲ್ಲಿ ಮಣ್ಣಿನ ಪಾತ್ರ ಬಹಳಷ್ಟು ಇದೆ ಅಂತ ಎಲ್ಲರೂ ನಂಬಿಕೊಂಡಿರುವಂಥ ವಿಚಾರ. ಸರ್, ಈಗ ಇನ್ನೊಂದು ಬಹಳ ಕುತೂಹಲಕಾರಿ ಪ್ರಶ್ನೆ ಅಂತೇಳಿದರೆ, ಕರ್ನಾಟಕ ಮೂಲತಃ ಒಂದು ಜೀವ ವೈವಿಧ್ಯತೆಯ ತವರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಯಾವೆಲ್ಲ ರೀತಿಯ ಮಣ್ಣುಗಳನ್ನು ನಾವು ನೋಡಬಹುದಾಗಿದೆ, ಅವುಗಳ ಒಂದು ವಿಶೇಷತೆ ಏನು ಅಂಥೇಳಿ ನೋಡಿ. ನಮ್ಮ ರಾಜ್ಯದಲ್ಲಿ ಸುಮಾರು 10 ಕೃಷಿ ವಲಯಗಳು ಇದ್ದಾವೆ. ಈಗಾಗಲೇ ತಮಗೆಲ್ಲರೂ ಗೊತ್ತಿರೋದೇ ಕರಾವಳಿ ಪ್ರದೇಶ ಇರ್ಬೋದು, ಮಲೆನಾಡು ಪ್ರದೇಶ ಅಂತ ಹೇಳ್ತೀವಿ, ನಂತರ ಉತ್ತರ ಕರ್ನಾಟಕದಲ್ಲಿರುವಂಥ ಪ್ರದೇಶ. ಈ ಎಲ್ಲ ಭಾಗದಲ್ಲೂ ವಿವಿಧ ಮಣ್ಣುಗಳನ್ನು ನಾವು ಕಾಣ್ತೀವಿ. ಅಂದರೆ ಕರಾವಳಿ ಪ್ರದೇಶದಲ್ಲಿ ಹೆಚ್ಚು ಮಳೆ ಬೀಳೋದ್ರಿಂದ ಮುಖ್ಯವಾಗಿ ಹುಳಿ ಮಣ್ಣುಗಳನ್ನ ನೋಡ್ತೀವಿ. ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಕಪ್ಪು ಮಣ್ಣುಗಳು, ಸಾಕಷ್ಟು ಪ್ರಮಾಣದಲ್ಲಿ ಈ ಸುಣ್ಣ ಇರುವಂಥ ಮಣ್ಣುಗಳು. ಅದೇ ರೀತಿಯಲ್ಲಿ ಹೆಚ್ಚು ನೀರಾವರಿ ಬರುವಂಥ ಮಣ್ಣು ಪ್ರದೇಶದಲ್ಲಿ ಈ ಜೌಗು ಮಣ್ಣು, ಚೌಳು ಮಣ್ಣು, ಕ್ಷಾರ ಮಣ್ಣುಗಳನ್ನು ಸಹ ಇಂಥ ಸಮಸ್ಯಾತ್ಮಕ ಮಣ್ಣುಗಳನ್ನು ಸಹ ನಾವು ಕಾಣ್ತೀವಿ. ಅದೇ ರೀತಿ ಈ ದಕ್ಷಿಣ ಕರ್ನಾಟಕದಲ್ಲಿ ಈ ಕೆಂಪು ಮಣ್ಣುಗಳು ನೋಡ್ತೀವಿ, ಮಧ್ಯ ಕರ್ನಾಟಕದಲ್ಲಿ ಹೆಚ್ಚಾಗಿ ಈ ಕೆಂಪು ಕಂದು ಮಿಶ್ರಿತ ಮಣ್ಣುಗಳನ್ನ ನೋಡ್ತೀವಿ. ಅಂದರೆ ಎಲ್ಲ ಮಣ್ಣುಗಳು ಸಹ ಒಂದೇ ತರಹ ಇರೋದಿಲ್ಲ. ಅಂದರೆ ಅದರ ಭೌತಿಕ, ರಾಸಾಯನಿಕ, ಜೈವಿಕ ಗುಣಧರ್ಮಗಳು ಎಲ್ಲ ಬದಲಾವಣೆ ಇದೆ. ಎಲ್ಲ ಮಣ್ಣುಗಳಲ್ಲಿ ಎಲ್ಲ ಬೆಳೆಗಳನ್ನು ಸಹ ಬೆಳಿಲಿಕ್ಕಾಗೋದಿಲ್ಲ. ಅಂದರೆ ಕರ್ನಾಟಕ ಒಂದು ವೈಶಿಷ್ಟ್ಯ ರಾಜ್ಯ, ಎಲ್ಲ ಥರದ ಮಣ್ಣುಗಳನ್ನು ಸಹ ಕಾಣಬಹುದು. ಈಗ ತಾವು ಹೇಳ್ತಾ ಇದ್ರೆ ಎಲ್ಲ ಒಂದು ಕಡೆ ನಮ್ಮ ರಾಜ್ಯದಲ್ಲಿ ವೈವಿಧ್ಯಮಯ ಮಣ್ಣುಗಳನ್ನು ನಾವು ನೋಡಬಹುದು ಅಂತೇಳಿ, ಅದಕ್ಕೆ ಅನುಗುಣವಾಗಿ ನಾವು ಬೆಳೆಗಳನ್ನು ಸಹ ಯೋಜಿತವಾಗಿ ಬೆಳಿಬೇಕು ಅಂತೇಳಿ. ಈಗ ಒಂದು ಚಿಕ್ಕ ಪ್ರಶ್ನೆ, ಒಂದು ಆರೋಗ್ಯಕರವಾದ ಮಣ್ಣು ಅಂತ ಹೇಳಿದರೆ ಅದರ ಗುಣಲಕ್ಷಣಗಳು ಯಾವ ರೀತಿ ಇರಬೇಕು ನೋಡಿ. ಒಂದು ಆರೋಗ್ಯಕರ ಮಣ್ಣು ಅಂತಂದರೆ ಒಂದು ಜೈವಿಕ, ಭೌತಿಕ ಮತ್ತು ರಾಸಾಯನಿಕ ಗುಣಧರ್ಮಗಳನ್ನು ಎಲ್ಲ ಉಳಿಸ್ಕೊಂಡು ಈ ಒಂದು ಪರಿಸರದ ಗಡಿಯೊಳಗೆ ಈ ಜೈವಿಕ ಉತ್ಪಾದನೆಗಳನ್ನು ಚೆನ್ನಾಗಿ ಇರುವಂಥ ಮಣ್ಣುಗಳನ್ನ ಕಾಪಾಡಿಕೊಳ್ಳುವಂಥ ಮಣ್ಣುಗಳನ್ನು ನಾವು ಆರೋಗ್ಯಕರ ಮಣ್ಣು ಅಂತ ಹೇಳ್ತೀವಿ. ಅಂದರೆ ಯಾವುದೇ ತೊಂದರೆ ಇಲ್ಲದೆ ಇರುವಂಥ ಮಣ್ಣು ಇಲ್ಲದೆ ಸಾಧ್ಯ ಇಲ್ಲ. ಅದನ್ನು ಯಾವ ರೀತಿ ನಾವು ಅದನ್ನು ಸುಧಾರಣೆ ಮಾಡಬೇಕಾಗಿರೋದು ಬಹಳಷ್ಟು ಮುಖ್ಯ. ಸೊ ಆರೋಗ್ಯಕರ ಮಣ್ಣು ಒಳ್ಳೆಯ ಆಹಾರ ಉತ್ಪಾದನೆಗೆ ಬೇಕಾದಂಥದ್ದು, ಬಹಳ ಯಶಸ್ವಿ ಸುಸ್ಥಿರ ಕೃಷಿ ಆಗಬೇಕು ಅಂತ ಅನ್ನೋದಾದರೆ ಒಂದು ರೀತಿ ಆರೋಗ್ಯಕರ ಮಣ್ಣುಗಳನ್ನು ನಾವು ನೋಡ್ಕೋಬೇಕು. ಅಂದರೆ ಚೆನ್ನಾಗಿರೋ ಭೌತಿಕವಾಗಿ, ಜೈವಿಕವಾಗಿ ಎಲ್ಲ ಒಂದು ಕಡೆ ಪರಿಪೂರ್ಣವಾದಂತಹ ಮಣ್ಣು ಆಗಿರಬೇಕು. ಈಗ ಇನ್ನೊಂದು ಅಂತ ಹೇಳಿದ್ರೆ, ಈ ನಿರಂತರವಾದ ಕೃಷಿಯಿಂದ ಇತ್ತೀಚಿನ ದಿನಗಳಲ್ಲಿ ಈ ಮಣ್ಣಿನ ಆರೋಗ್ಯ ಕ್ಷೀಣಿಸ್ತಾ ಇದೆ ಅಂಥೇಳಿ ಸಾಕಷ್ಟು ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣಗಳೇನು? ಮುಖ್ಯವಾಗಿ ಒಂದು ಅಸಮತೋಲನ ಗೊಬ್ಬರಗಳನ್ನು ಬಳಕೆ ಮಾಡ್ತಾ ಇರೋದು, ಅದಲ್ಲದೆ ಮುಖ್ಯವಾಗಿ ನಾವು ಒಂದು ಸರಿಯಾಗಿ ಸಮಸ್ಯಾತ್ಮಕ ಮಣ್ಣುಗಳನ್ನು ಅದನ್ನು ಗಣನೆಗೆ ತಗೊಳ್ಳೋದಂತೆ ಗುರುತಿಸದೆ ಅದಕ್ಕೆ ಯಾವ ರೀತಿ ಸುಧಾರಕರಣ ಬಳಸದೇ ಇರುತ್ತದೋ. ಈ ಬಸಿಗಾಲುವೆ ಇದೆ, ಅಂಥ ಮಣ್ಣುಗಳಲ್ಲಿ ಯಾವ ರೀತಿ ಬಸಿಗಾಲುವೆಯನ್ನು ತೋಡಿಸಬೇಕು ಅಥವಾ ಬೇಕು ಅಂತ ಅನ್ನೋದು ಮಾಡದೇ ಇರುವಂಥದ್ದು. ಹೆಚ್ಚು ಉಳುಮೆ ಮಾಡ್ತಾ ಇರುವಾಗ ಭೌತಿಕವಾಗಿ ಹೇಳಬೇಕು ಅಂದರೆ, ಸೊ ಮಣ್ಣಿನ ಸವಕಳಿ ಜಾಸ್ತಿ ಆಗ್ತಾ ಇರುವಂಥದ್ದು, ಸೊ ಮಣ್ಣಿನಿಗೆ ಒಂದು ಸಂಕುಚಿತನ ಸ್ವಭಾವ ಜಾಸ್ತಿ ಇರೋದಂಥದ್ದು, ಸೊ ಹೆಪ್ಪುಗಟ್ಟುವಿಕೆ ಜಾಸ್ತಿ ಇರುವಂಥದ್ದು, ಅಂಥ ಭೌತಿಕ ಕಾರಣಗಳಿಂದಾಗಿ ಸಹ ಮಣ್ಣಿನ ಅವನತಿ ಆಗ್ತಾ ಇದೆ, ಮಣ್ಣಿನ ಆರೋಗ್ಯ ಹಾಳಾಗ್ತಾ ಇದೆ. ಸೊ ಹೆಚ್ಚು ಹೆಚ್ಚಾಗಿ ರಾಸಾಯನಿಕ ಗೊಬ್ಬರಗಳನ್ನು ಒಂದು ಶಿಫಾರಸು ಪ್ರಮಾಣದ ಅಲ್ಲದೆ ಹೆಚ್ಚಾಗಿ ಹಾಕಿದ್ದಾಗಿದ್ದರಲ್ಲಿ ಮಣ್ಣಿನ ಆರೋಗ್ಯ ಸಹ ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ, ಎಲ್ಲೊಂದು ಕಡೆ ವೈಜ್ಞಾನಿಕವಾಗಿ ಅಗತ್ಯಕ್ಕಿಂತ ಹೆಚ್ಚು ರಾಸಾಯನಿಕಗಳನ್ನು ಬಳಸಿದ್ದೆ, ಅದರಲ್ಲಿ ಈ ರೀತಿಯ ಸಮಸ್ಯೆಗಳು ಕಾಣುತ್ತೆ. ಖಂಡಿತ. ಅದೇ ರೀತಿ ಜೈವಿಕ ಗೊಬ್ಬರಗಳನ್ನು ಹಾಕಬೇಕು. ಅದು ಮುಖ್ಯವಾಗಿ ಜೈವಿಕ ಬದಲಾವಣೆಗಳನ್ನು ಮಣ್ಣಿನಲ್ಲಿ ಕಾಣುವುದು ಸರ್ವೇ ಸಾಮಾನ್ಯ. ಸೂಕ್ಷ್ಮ ಜೀವಾಣುಗಳಾಗಲಿ, ಎರೆಹುಳಗಳಾಗಲಿ, ಎಲ್ಲ ಸಹ ಬೇಕಾಗಿರೋಂಥ ಪ್ರಮುಖವಾದ ಅಂಶಗಳು, ಅಂಥವು ಸಹ ಆರೋಗ್ಯಕರ ಮಣ್ಣಿನಲ್ಲಿ ಹೆಚ್ಚಾಗಿ ಇರಬೇಕಾಗುತ್ತದೆ. ಅವು ಸಹ ಪ್ರಮುಖವಾದ ಬದಲಾವಣೆಗೆ ಅವಶ್ಯಕತೆ ಆಗಿದೆ. ಇದೀಗ ಒಂದು ಕರೆ ಇದೆ.
ನಮ್ಮ ರೈತ ಬಂಧುವರು ಕರೆ ಮಾಡಿದ್ದಾರೆ. ಹಲೋ, ತಮ್ಮ ಹೆಸರು ಮತ್ತು ಊರು ಹೇಳಿ. ರಾಜ್ಕೋಟ್ ಸರ್. ಹಾಂ, ಊರು? ಊರು ರಾಜ್ಕೋಟ್. ಹೆಸರು ಚಂದನರಾವ್. ಹೌದಾ? ನಮಸ್ಕಾರ, ಪ್ರಶ್ನೆ ಕೇಳಿ. ನಮಸ್ತೆ ಸರ್, ನಾವು ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಸರ್. ಹಾಂ, ಮಣ್ಣು ಪರೀಕ್ಷೆ ಮಾಡಬೇಕು, ಅದು ಎಲ್ಲಿ ಎಷ್ಟು ಜಾಗದಿಂದ ಒಯ್ಬೇಕು? ಈಗ ಕುಪೇಂದ್ರ ಅವರೇ, ಇವತ್ತಿನ ಕಾರ್ಯಕ್ರಮ ಪ್ರಾಯಶಃ ತಾವು ಸಂಪೂರ್ಣವಾಗಿ ಕೇಳಿದ್ದೆ, ಅದರಲ್ಲಿ ತಮ್ಮ ಪ್ರಶ್ನೆಗೆ ಸೂಕ್ತ ಉತ್ತರ ಸಿಗುತ್ತೆ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ಯಾಕಂಥೇಳಿದ್ರೆ ನಮ್ಮ ಮುಂದಿನ ಪ್ರಶ್ನೆ ಅದೇ ಇತ್ತು, ಈ ಮಣ್ಣಿನ ಪರೀಕ್ಷೆಯ ಬಗ್ಗೆ ನಾವು ಈಗ ಮಾತಾಡ್ತಾ ಇದ್ದೀವಿ. ಅಷ್ಟೊತ್ತಿಗೆ ಅವ್ರ ಕರೆ ಬಂತು. ಈಗ ಅವರ ಪ್ರಶ್ನೆ ಇಷ್ಟೇ, ಮಣ್ಣು ಪರೀಕ್ಷೆ ನಾವು ಯಾವ ರೀತಿ ಮಾಡಿಸ್ಬೇಕು ಅಂಥೇಳಿ. ಈಗ ಅವ್ರ ಪ್ರಶ್ನೆನೇ ನಾವು ತೆಗೆದುಕೊಂಡಿದ್ದೆ. ಅದರಲ್ಲಿ ಈ ಮಣ್ಣು ಪರೀಕ್ಷೆ ಇಷ್ಟೆಲ್ಲ ಸಮಸ್ಯೆಗಳಿಗೆ ಯಾವ ರೀತಿ ಒಂದು ಪರಿಹಾರ ಆಗುತ್ತೆ ಅಂತ ನೋಡಿ. ಮಣ್ಣು ಪರೀಕ್ಷೆ ಮಾಡೋದು ನಮ್ಮ ದೇಹ ಪರೀಕ್ಷೆ ಮಾಡೋದಷ್ಟು ಮುಖ್ಯ ಅಂತ ಈಗ ಪ್ರಾರಂಭದಲ್ಲಿ ಹೇಳಿದ್ವಿ. ಯಾವುದೇ ವಿಚಾರದ ಬೆಳವಣಿಗೆ, ಬೆಳೆ ಬೆಳೆಯೋಕ್ಕಿಂತ ಮುಂಚೆ ಈ ಮಣ್ಣು ಪರೀಕ್ಷೆ ಮಾಡೋದು ಬಹಳಷ್ಟು ಮುಖ್ಯ ಆಗಿರೋದು. ಅಂದರೆ ಈ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಆ ಮಣ್ಣಿನಲ್ಲಿ ಎಷ್ಟು ಪ್ರಮಾಣದ ಪೋಷಕಾಂಶಗಳ ಲಭ್ಯತೆ ಇದೆ ಅಂತನ್ನೋದು ಗೊತ್ತಾಗುತ್ತೆ. ಆ ಮಣ್ಣು ಯಾವುದೇ ಬೆಳೆ ಬೆಳೀಲಿಕ್ಕೆ ಸೂಕ್ತ ಇದೆಯೋ ಇಲ್ಲೋ ಅನ್ನೋದು ಸಹ ನಿರ್ಧರಿಸಬಹುದು. ಈ ಮಣ್ಣು ಪರೀಕ್ಷೆ ಮಾಡಿದ ಮೇಲೆ ಯಾವ ಬೆಳೆಗೆ ಎಷ್ಟು ಪೋಷಕಾಂಶಗಳನ್ನು ಒದಗಿಸಬೇಕು ಅಂತನ್ನೋದು ಸಹ ಹೇಳ್ಬೋದು. ಕೆಲವೊಂದು ಸಮಸ್ಯಾತ್ಮಕ ಮಣ್ಣುಗಳನ್ನ ಮಣ್ಣು ಪರೀಕ್ಷೆ ಮಾಡಿದರೆ ಮಾತ್ರನೇ ನಮ್ಗೆ ಗೊತ್ತಾಗೋದು. ಅಂದರೆ ಯಾವ ಸಮಸ್ಯಾತ್ಮಕ ಮಣ್ಣಿಗೆ ಯಾವ ತರಹದ ಎಷ್ಟು ಪ್ರಮಾಣದ ಸುಧಾರಕಗಳನ್ನು ಬಳಸಬೇಕು ಅಂತನ್ನೋದು ಸಹ ನಮ್ಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಈಗ ಈ ಎಲ್ಲ ಮಣ್ಣು ಪರೀಕ್ಷೆಗಳನ್ನ ರೈತರು ಮಾಡದೇನೆ ಶಿಫಾರಸು ಮಾಡದಂಥ ಗೊಬ್ಬರಗಳನ್ನು ಬಳಸದೆ ಹೆಚ್ಚಾಗಿ ಪೋಷಕಾಂಶ ದೊರಕಿರುವಂಥ ಮಣ್ಣುಗಳಿಗೆ ನಾವು ಕಡಿಮೆ ಹಾಕೋದಾಗಲಿ ಜಾಸ್ತಿ ಆಗೋದಾಗಲಿ ಒಂದು ರೀತಿ ಇಳುವರಿ ಮೇಲೆ ಬಹಳಷ್ಟು ಪರಿಣಾಮ ಮಾಡುವಂಥದ್ದು. ಅದರಿಂದಾಗಿ ಮಣ್ಣು ಪರೀಕ್ಷೆ ಮಾಡೋದು ಬಹಳಷ್ಟು ಸೂಕ್ತ ಅಂತ ಹೇಳ್ತೀವಿ ನಾವು. ಸರಿ, ತಾವು ಹೇಳ್ತಾ ಇದ್ರಿ ಮಣ್ಣು ಪರೀಕ್ಷೆ ಬಹಳಷ್ಟು ಉಪಯುಕ್ತವಾದಂತಹ ಒಂದು ಕೆಲಸ ಅಂತೇಳಿ. ಇಲ್ಲಿ ಮಣ್ಣು ಪರೀಕ್ಷೆಗೆ ಒಂದು ಮೂಲಭೂತವಾಗಿ ನಾವು ಮಣ್ಣನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಮಾದರಿಯನ್ನು ಸಂಗ್ರಹ ಮಾಡಬೇಕು ಬೇರೆ ಬೇರೆ ಕಡೆಯಿಂದ ಒಂದು ಹೊಲದಲ್ಲಿ. ನಾವು ಆ ಒಂದು ಹಂತದಲ್ಲಿ ಎಲ್ಲೋ ಒಂದು ಕಡೆ ಕೆಲವು ತಪ್ಪುಗಳು ಮಾಡಿದ್ದೆ ಆದಲ್ಲಿ ನಮಗೆ ಉತ್ತಮವಾದ ಫಲಿತಾಂಶ ಬರಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಯಾವ ಒಂದು ವಿಧಾನದಲ್ಲಿ ನಾವು ಮಣ್ಣುಗಳನ್ನು ಸಂಗ್ರಹ ಮಾಡಬೇಕು ಅಂತೇಳಿ ನೋಡಿ. ಈಗ ನಾವು ಮಣ್ಣನ್ನು ನಮ್ಮ ಕೃಷಿ ಅಂದರೆ ಪರೀಕ್ಷಾ ಕೇಂದ್ರದಲ್ಲಿ ತೊಗೊಂಬಂದು ಅದನ್ನು ಪರೀಕ್ಷೆಗೆ ಒಳಪಡುವಾಗ ಕೇವಲ 1 ಗ್ರಾಮಿಂದ 10 ಗ್ರಾಮ್ನಷ್ಟು ಬಳಸ್ತೀವಿ. ರೈತರ ಜಮೀನು ಎಕರೆಗಟ್ಟಲೆ, 1 ಎಕರೆಯಿಂದ ಆಗಲಿ ಅಥವಾ 1 ಹೆಕ್ಟೇರ್ನಿಂದ ಆಗಲಿ ಒಂದು ಮಣ್ಣು ಮಾದರಿ ತೊಗೊಂಬಿಟ್ಟು ಬನ್ನಿ ಅಂತ ಹೇಳ್ತೀವಿ. ಅವಾಗ ತೊಗೊಂಬರುವಾಗ ಕೆಲವೊಂದು ಬಾರಿ ಒಂದಲ್ಲ ಒಂದು ರೀತಿ ಅವೈಜ್ಞಾನಿಕವಾದ ಮಣ್ಣು ಸಂಗ್ರಹಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ರೈತರು ಪ್ರಮುಖವಾಗಿ ಗಮನಿಸಬೇಕು. ಒಳ್ಳೆ ಮಣ್ಣಿನ ಮಾದರಿ ವೈಜ್ಞಾನಿಕವಾಗಿ ತೆಗೆದುಕೊಂಡು ಬರುವಂಥ ಮಾದರಿನ ಬರಬೇಕು. ಕೃಷಿ ಚಿತ್ರದಲ್ಲಿ ನೋಡಿ, ಈಗ ಮುಖ್ಯವಾಗಿ ಮಣ್ಣಿನ ಮೇಲ್ಭಾಗವನ್ನು ಸ್ವಚ್ಛಗೊಳಿಸಬೇಕು. ಜಿಗ್ಜಾಗ್ ಮಾದರಿನಲ್ಲಿ ಸುಮಾರು 15-20 ಮಣ್ಣಿನ ಮಾದರಿಗಳನ್ನು ತೆಗೆದುಕೊಂಡು ಬೇರೆ ಬೇರೆ ಕಡೆ ಒಂದೇ ಕಡೆ ಅಂತಂದ್ರೆ ಅದರ ಕೆಲವೊಂದು ಅಂಶಗಳಲ್ಲಿದೆ, ಮರದ ಕೆಳಗಡೆ, ಮರದ ಹತ್ತಿರ, ಚರಂಡಿ ಹತ್ತಿರ, ಕೊಟ್ಟಿಗೆ ಗೊಬ್ಬರ ಬಳಸಿದ ಜಾಗದಲ್ಲಿ ಆಗಲಿ ಅಥವಾ ಚರಂಡಿ ಇರುವಂತ ಜಾಗದಲ್ಲಿ ಆಗಲಿ ಬೆಳೆ ಈಗಾಗಲೇ ಇರುವಂತ ಜಾಗದಲ್ಲಾಗಲಿ ಮಣ್ಣು ಪರೀಕ್ಷೆ ಮಣ್ಣು ಮಾದರಿನ ತೆಗೆದುಕೊಳ್ಳಬಾರದು. ಈಗ ಅದೇ ದೀರ್ಘಾವಧಿ ಬೆಳೆ ಆಗಲಿ ಅಥವಾ ಅಲ್ಪಾವಧಿ ಬೆಳೆ ಆಗಿದಾಗ ಅದನ್ನು ಅವಲಂಬಿಸಿ ನಾವು 2 ವರ್ಷಕ್ಕೊಮ್ಮೆ ಈ ಮಣ್ಣು ಮಾದರಿನ ತೆಗೆದುಕೊಳ್ಬೇಕಾಗ್ತದೆ. ಮಣ್ಣು ಮೇಲ್ಪದರ ಮೇಲ್ಭಾಗವನ್ನು ಸ್ವಚ್ಛಗೊಳಿಸಿದ್ದಾದ್ಮೇಲೆ ಈ ಕುರುಪಿ ಆಗಲಿ, ಗುದ್ಲಿ ಆಗಲಿ, ಚಲಿಕೆಯಿಂದ ಆಗಲಿ ವಿ ಆಕಾರದ ಗುಂಡಿ ತೆಗಿಬೇಕು. ಇದು 15 ಸೆಂಟಿಮೀಟರ್ ಇರ್ಬೋದು ಅಥವಾ 30 ಸೆಂಟಿಮೀಟರ್ ಆಗಿರ್ಬೋದು. ಈ ದೀರ್ಘಾವಧಿ ಬೆಳೆ ಮತ್ತು ಅಲ್ಪಾವಧಿ ಬೆಳೆಗಳಿಗೆ ಸೂಕ್ತವಾದ ಆಳ. ಆ ನಂತರ ಈ ವಿ ಆಕಾರದ ಗುಂಡಿ ಮಾಡಿದ ನಂತರ ಎರಡೂ ಕಡೆ ಭಾಗದಲ್ಲಿಂದ ಸ್ವಲ್ಪ ಮಣ್ಣಿನ ಪದರನ್ನು ಕೆರೆದ್ಬಿಟ್ಟು ಆ ಗುಂಡಿಯಲ್ಲಿ ಬಂದಂಥ ಮಣ್ಣನ್ನು ನಾವು ಒಂದು ಪ್ಲಾಸ್ಟಿಕ್ ಕಾಳ ಮೇಲೆ ಆಡ್ತೀವಿ. ಈ ಥರ 15-20 ಕಡೆಯಿಂದ ತೆಗೆದುಕೊಂಡು ಬಂದಂಥ ಮಣ್ಣನ್ನು ಪ್ಲಾಸ್ಟಿಕ್ ಕಾಳೆ ಮೇಲೆ ಈ ವೃತ್ತಾಕಾರವಾಗಿ ನಾವು ಈ ಹರಡಿ ಅದರಲ್ಲಿ 4 ಭಾಗಗಳನ್ನ ಮಾಡ್ತೀವಿ. ಆ ವಿರುದ್ಧ ಭಾಗಗಳಲ್ಲಿರುವಂಥ 2 ಮಣ್ಣುಗಳನ್ನ ತೆಗೆದುಬಿಟ್ಟು 2 ಭಾಗಗಳನ್ನ ತೆಗೆದು ಇನ್ನು ಉಳಿದಂಥ 2 ವಿಭಾಗ ಅಂದ್ರೆ 2 ದಿಕ್ಕುಗಳಲ್ಲಿದ್ದಂಥ ಮತ್ತೆ ಒಟ್ಟುಗೂಡಿಸಿ ಇದೇ ರೀತಿ ಈಗ ರೈತರ ಒಂದು ಭಾಷೆಯಲ್ಲಿ ಹೇಳೋದಾದ್ರೆ ಈ ದಿಲ್ ಪಸಂದ್ ಕಟ್ ಮಾಡಿದ ರೀತಿ. ಖಂಡಿತ ಖಂಡಿತ, ಇದು ನಾವು ಇದನ್ನ ಒಂದು ರೀತಿ ಕ್ವಾರ್ಟರಿಂಗ್ ಟೆಕ್ನಿಕ್ ಅಂತ ಹೇಳ್ತೀವಿ. ಸೊ 4 ಭಾಗಗಳಾಗಿ ಅದೇ ರೀತಿಲಿ 2 ಭಾಗ ತೆಗೆದುಹಾಕಿ ನೋಡಿ, ಈ ಚಿತ್ರದಲ್ಲಿ ಈಗಾಗಲೇ ಕಂಡು ಬರ್ತಾ ಇದೆ. ಸೊ ಆ ರೀತಿ ಮಾಡಿದಾಗ ನಮಗೆ ಬೇಕಾಗಿರೋದು ಪರೀಕ್ಷಾ ಕೇಂದ್ರಕ್ಕೆ ಕೇವಲ 500 ಗ್ರಾಮ್ನಷ್ಟು. ಅಂದ್ರೆ ಈ 500
ಇನ್ನೂರು ಗ್ರಾಮ್ ತೆಗೆದುಕೊಂಡು ಬಂದಿರುವಂಥ ಮಣ್ಣಿನ ಮಾದರಿ ಎಕರೆಗೆ ಅಥವಾ ಹೆಕ್ಟೇರಿಗೆ ಒಂದೇ ಒಂದು ಮಾದರಿ ತೆಗೆದುಕೊಂಡು ಬಂದು ಅಂತಂದಾಗ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ವೈಜ್ಞಾನಿಕ ಮಾದರಿ ತೆಗೆದುಕೊಂಡು ತಾವು ಹೇಳ್ತಾ ಇರೋದು ಎಲ್ಲ ಒಂದು ಕಡೆ ಆ ಒಂದು ಒಟ್ಟಾರೆ ಕ್ಷೇತ್ರದ ಮಣ್ಣನ್ನು ಈ ಮಾದರಿ ಪ್ರತಿನಿಧಿಸುವಂತಿರಬೇಕು ಅಂತ. ಖಂಡಿತ ಖಂಡಿತ. ಹಾಗಾಗಿ ಇಲ್ಲಿ ನಾವು ಹೆಚ್ಚಿನ ಮಹತ್ವ ಕೊಡಬೇಕಾಗುತ್ತೆ. ವೈಜ್ಞಾನಿಕ ಮಾದರಿಗೆ ಬಹಳಷ್ಟು ಪ್ರಾಮುಖ್ಯತೆ ಕೊಡಬೇಕು. ಎಷ್ಟೋ ಬಾರಿ ರೈತರು ಒಂದೇ ಕಡೆ ತೆಗೆದುಕೊಂಡು ಬಂದಿರುವಂತಹ ವಿಧಾನನೂ ಇದೆ, ಅಥವಾ ಚಲಿಕೆನಲ್ಲಿ ಎಲ್ಲೋ ಮೇಲ್ಪದರದಲ್ಲಿ ತೆಗೆದುಕೊಂಡು ಬಂದಿರುವಂತಹ ದರ್ಶನಗಳಿದ್ದಾವೆ. ಅವಾಗ ಅದಕ್ಕಾಗಿ ಒಂದು ಈಗ ಒಂದು ಅಂಶನ ನಾವು ಈಗ ಕೇಳಿದೀವಿ, ನೋಡಿದೀವಿ. ಈಗ ಒಂದು ಟೇಬಲ್ ಸಹ ಬರ್ಬೋದು. ಈಗ ವೈಜ್ಞಾನಿಕ ಮಾದರಿ ತೆಗೆದುಕೊಂಡು ಬಂದ ಪರೀಕ್ಷಾ ಕೇಂದ್ರದಲ್ಲಿ ಯಾವ ರೀತಿ ಅದನ್ನ ಪರೀಕ್ಷೆಗೆ ಒಳಪಟ್ಟಾಗ ಎಷ್ಟು ಬದಲಾವಣೆಯನ್ನು ಕಾಣಬಹುದು. ಎಷ್ಟೋ ಎಲ್ಲ ಒಂದ್ ಕಡೆ ಈಗ ಅವೈಜ್ಞಾನಿಕವಾಗಿ ನಾವು ಒಂದೇ ಕಡೆ ಎಲ್ಲ ತೆಗೆದುಕೊಂಡು ಅದನ್ನು ಪರೀಕ್ಷೆ ಮಾಡಿದಾಗ ಸಾರಜನಕ ರಂಜಕ ಪೊಟ್ಯಾಶ್ ಅಂಶಗಳು ಹೆಚ್ಚು ಕಂಡು ಬಂದಿದೆ. ವೈಜ್ಞಾನಿಕವಾಗಿ ಅದನ್ನ ನಾವು ಪರೀಕ್ಷೆ ಮಾಡಿದಾಗ ನಾವು ಅದನ್ನ ಆ ಅಂಶಗಳು ಕಡಿಮೆ ಅಂತ ಗೊತ್ತಾಗ್ತಾ ಇದೆ. ಅದಕ್ಕೆ ವೈಜ್ಞಾನಿಕ ಮಾದರಿ ಮಣ್ಣನ್ನು ತೆಗೆದುಕೊಂಡು ಬರೋದು ಬಹಳಷ್ಟು ಮುಖ್ಯ. ಯಾರೇ ಆಗಲಿ ಅದಕ್ಕಾಗಿ ಮಹತ್ವ ಕೊಡಬೇಕು ಅಂತ ನಾವು ಈ ವಿಚಾರದಲ್ಲಿ ಈಗ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇದೀಗ ಮತ್ತೊಂದು ಕರೆ ಇದೆ. ನಮ್ಮ ರೈತ ಬಂಧು ಅವರು ಕರೆ ಮಾಡಿದ್ದಾರೆ. ಹಲೋ, ತಮ್ಮ ಹೆಸರು ಮತ್ತು ಊರು ಹೇಳಿ. ಯಾದಗಿರಿ ಡಿಸ್ಟಿಕ್ ಇದೆ ಸರ್. ಹಲೋ ಹಲೋ, ಮಾತಾಡಿ. ಅದೇ ಸರ್, ಯಾದಗಿರಿ ಡಿಸ್ಟಿಕ್ ಇಂದ ಸರ್. ಹಲೋ, ಯಾದಗಿರಿಯಿಂದ ಅಭ್ಯರ್ಥಿ ವಿಶ್ವಾಸ. ತಮ್ಮ ಹೆಸರು ಹೇಳಿ. ವಿಶ್ವಾ. ವಿಶ್ವ ಅವರೇ, ನಮಸ್ಕಾರ, ಪ್ರಶ್ನೆ ಕೇಳಿ. ಅದೇ ಸರ್, ಈ ಭಾಗದಲ್ಲಿ ಮಣ್ಣು ಪರೀಕ್ಷೆ ಎಲ್ಲಿ ಮಾಡ್ತಾರೆ? ಆಯ್ತು, ಈ ಯಾದಗಿರಿ ಪ್ರದೇಶದಲ್ಲಿ ಮಣ್ಣು ಪರೀಕ್ಷೆ ಎಲ್ಲಿ ಮಾಡಿಸ್ಬೇಕು ಅನ್ನೋದು ವಿಶ್ವ ಅವರ ಪ್ರಶ್ನೆ. ಯಾದಗಿರಿ ಅಂತ ಅಷ್ಟೇ ಅಲ್ಲ, ಈ ಒಂದು ಜಿಲ್ಲೆ ಅಂತ ನಾವು ಪರಿಗಣಿಸಿದ್ದೆ. ಅದರಲ್ಲಿ ಸಾಮಾನ್ಯವಾಗಿ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಮಣ್ಣು ಪರೀಕ್ಷೆ ಮಾಡಲಿದ್ದೆ? ನೋಡಿ, ಎಲ್ಲ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲೂ ಸಹ ಮಾಡ್ತಾರೆ, ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಮಾಡ್ತಾರೆ. ಈಗ ರಾಜ್ಯ ಸರ್ಕಾರದ ಕೃಷಿ ಇಲಾಖೆಗಳಲ್ಲೂ ಸಹ ಮಾಡ್ತಾರೆ. ಅಂದರೆ ನಮ್ಮ ರಾಜ್ಯದಲ್ಲಿ ಸುಮಾರು 120 ಕಡೆ ಈ 120ಕ್ಕಿಂತ ಜಾಸ್ತಿ ಈ ವ್ಯವಸ್ಥೆ ಇದೆ. ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲೂ ಸಹ ಮಾಡ್ತಾರೆ. ಯಾದಗಿರಿ ಅಂತ ಹೇಳಿದ್ರೆ ಅವರು ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಅಥವಾ ಕೃಷಿ ಮಹಾವಿದ್ಯಾಲಯದಲ್ಲಿ ಮುಖ್ಯವಾಗಿ ಮಣ್ಣು ಮತ್ತು ರಾಸಾಯನಿಕ ಶಾಸ್ತ್ರ, ಮಣ್ಣು ವಿಜ್ಞಾನ ಮತ್ತು ರಸಾಯನಶಾಸ್ತ್ರ ವಿಭಾಗದಲ್ಲಂತೂ ಖಂಡಿತ ಇದನ್ನು ಮಾಡ್ತಾರೆ. ರೈತರು ಈ ಉಪಯೋಗನ ಪಡ್ಕೋಬೇಕು. ಸರಿ, ಈಗ ಇನ್ನೊಂದು ಪ್ರಮುಖ ಪ್ರಶ್ನೆ. ಈಗ ವೈಜ್ಞಾನಿಕವಾಗಿಯೇ ನಾವು ಮಣ್ಣಿನ ಮಾದರಿಯನ್ನು ಸಂಗ್ರಹ ಮಾಡಿದ್ದೇವೆ ಅಂತ ತಿಳ್ಕೊಳ್ಳೋಣ. ಈಗ ಆನಂತರ ಅದನ್ನು ನಾವು ತಾವು ಹೇಳಿದ ರೀತಿಯಲ್ಲಿ ಪ್ರಯೋಗಾಲಯಕ್ಕೆ ಕಳಿಸ್ತೇವೆ, ವಿಶ್ಲೇಷಣೆ ಅಂದರೆ ಮಾಡ್ತಾರೆ. ಕೃಷಿಕರಿಗೆ ಒಂದು ವರದಿ ಕೊಡ್ತಾರೆ, ಒಂದು ಮಣ್ಣಿನ ಚೀಟಿ ಅಥವಾ ಮಣ್ಣಿನ ಒಂದು ಪೋಷಕಾಂಶಗಳ ಒಂದು ವರದಿ. ಈ ಒಂದು ಚೀಟಿ ಏನೆಲ್ಲ ಅಂಶಗಳನ್ನು ಒಳಗೊಂಡಿದೆ? ಈ ಮಣ್ಣು ಪರೀಕ್ಷಾ ವರದಿ ಅಂತ ನಾವು ಈಗ ಏನು ಹೇಳ್ತೀವಿ, ಸಾಯಿಲ್ ಹೆಲ್ತ್ ಕಾರ್ಡ್, ಆರೋಗ್ಯ ಚೀಟಿ ಅಂತಾನೆ. ಈಗ ಅದರಲ್ಲಿ ರೈತನ ಹೆಸರು ಇರ್ತದೆ, ರೈತನ ಜಮೀನಿನ ವಿವರ ಇರ್ತದೆ, ಸರ್ವೆ ನಂಬರ್ ಇರುತ್ತೆ, ತಾಲೂಕು ಜಿಲ್ಲೆ ಯಾವ ಚಿತ್ರದಲ್ಲಿ ಅದನ್ನ ಮಣ್ಣು ವಿಶ್ಲೇಷಣೆಗೆ ಒಳಪಡಿಸಿದ್ದು ಅಂತ ಇದೆ. ಅದರಲ್ಲಿ ನೋಡಿ, ಮುಖ್ಯವಾದ ಅಂಶ ಅಂತಂದ್ರೆ ಮಣ್ಣಿನ ರಸಸಾರ, ನಂತರ ಲವಣ ಅಂಶ, ಸಾವಯವ ಇಂಗಾಲ ಬಗ್ಗೆ, ನಂತರ ದೊರೆಯುವ ಸಾರಜನಕ ರಂಜಕ ಪೊಟ್ಯಾಶು, ಇನ್ನು ಮುಖ್ಯವಾದ ಪ್ರಮುಖ ಪೋಷಕ ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್, ಲಘು ಪೋಷಕಾಂಶಗಳಾದ ಸತು, ತಾಮ್ರ, ಕಬ್ಬಿಣ, ಬೋರಾನ್ ಅಂಶ, ಇದೆಲ್ಲದರ ಜೊತೆಗೆ ಅದು ಹೆಚ್ಚಿದೆಯಾ ಅಥವಾ ಕಡಿಮೆ ಇದೆಯಾ ಅಥವಾ ಮಧ್ಯಮ ಇದೆಯೋ, ಸೊ ಈ ವಿಚಾರನೂ ಸಹ ಈ ವಿಶ್ಲೇಷಣಾ ವರದಿ ಪರೀಕ್ಷಾ ವರದಿ ಹೇಳ್ತದೆ. ರೈತರಿಗೆ ಒಂದು ರೀತಿ ಗೊತ್ತಾಗುತ್ತೆ, ನಮ್ಮ ಜಮೀನಲ್ಲಿದ್ದಂಥ ಮಣ್ಣು ನಿಜವಾಗಿ ಹೆಚ್ಚಿನ ಪೋಷಕಾಂಶಗಳು ಇದೆಯೋ ಇಲ್ವೋ, ಈ ರಸಸಾರ ಲವಣಾಂಶದಿಂದ ಯಾವುದೇ ಸಮಸ್ಯಾತ್ಮಕ ಇದೆಯೋ ಇಲ್ವೋ, ಇಲ್ಲ ಸಾವಯವ ಇಂಗಾಲ ಜಾಸ್ತಿ ಇದೆಯೋ ಇಲ್ವೋ, ನಾವು ಪ್ರತಿ ವರ್ಷ ಕೊಟ್ಟಿಗೆ ಗೊಬ್ಬರ ಹಾಕದೇ ಇದ್ರೆ ಸಾವಯವ ಇಂಗಾಲ ಕಡಿಮೆ ಆಗ್ತಾ ಇರ್ತದೆ, ಆದರೂ ಸಹ ಈ ರೈತ ಈ ಚೀಟಿಯಿಂದ ಗೊತ್ತು ಮಾಡ್ಕೋಬಹುದು. ಸೊ ಅದಕ್ಕಾಗಿ ಸಾವಯವ ಇಂಗಾಲ ಅಂತೇಳಿ ಈಗ CN ರೇಷಿಯೋ ಅಂತ ನಾವೀಗ ಅಂದರೆ ಎಲ್ಲ ಒಂದು ಕಡೆ ಇಂಗಾಲ ಮತ್ತು ಸಾರಜನಕ ಪ್ರಮಾಣ ಎಷ್ಟಿರಬೇಕು ಅಂತೇಳಿ ಈಗ ನಮ್ಮ ರಾಜ್ಯದಲ್ಲಿ ಅಂದಾಜು ಎಷ್ಟಿರ್ಬೋದು, ಎಷ್ಟಿರಬೇಕು ಒಂದು ಆರೋಗ್ಯ? ನೋಡಿ, ನಾವು ಎಲ್ಲ ಜಮೀನಲ್ಲಿ ಸಾವಯವ ಇಂಗಾಲ ಮಧ್ಯಮ ಪ್ರಮಾಣ ಅಥವಾ ಹೆಚ್ಚು ಪ್ರಮಾಣ ಇರಬೇಕು ಅಂತ ಅನ್ನೋದಾದರೆ ಈಗ 0.5%, ಅದಕ್ಕಿಂತ ಕಡಿಮೆ ಇದ್ರೆ ಸಾವಯವ ಇಂಗಾಲನ ನಾವು ಕಡಿಮೆ ಅಂತ ಹೇಳ್ತೀವಿ. ಇದೇ 0.5% ಇಂದ 0.75% ತನಕ 7-5%
ಇದ್ದರೆ ಅದನ್ನು ಮಧ್ಯಮ ಅಂತ ಇರ್ತೇವೆ. ಅಕಸ್ಮ ಈ 0.75% ಏಳು 0.75% ಜಾಸ್ತಿ ಇದ್ದಲ್ಲಿ ಅಂಥ ಮಣ್ಣನ್ನು ನಾವು ಸಾವಯವ ಇಂಗಾಲಕ್ಕೆ ಜಾಸ್ತಿ ಇರುವಂಥ ಮಣ್ಣು ಅಂತ ಹೇಳ್ತೀವಿ. ಈ ನಮ್ಮಂಥ ನಮ್ಮ ಜಮೀನುಗಳಲ್ಲಿ ನಮ್ಮ ದೇಶದಲ್ಲಿ ಆಗಲಿ ಒಂದು ಉಷ್ಣವಲಯ ಪ್ರದೇಶ ಆಗಿದ್ದಂಗಿದ ಈ ಸಾವಯವ ಇಂಗಾಲನ ಜಾಸ್ತಿ ಮಾಡಲಿಕ್ಕೆ ಬರೋದು ಕಷ್ಟನೇ. ಅದರಿಂದಾಗಿ ಈ ಹಸಿರೆಲೆ ಗೊಬ್ಬರ ಆಗಲಿ ಕೊಟ್ಟಿಗೆ ಗೊಬ್ಬರ ಆಗಲಿ ಯಾವುದೇ ಥರದ ರಾಸಾಯನಿಕ ಸಾವಯವ ಅಂಶವುಳ್ಳಂಥ ಗೊಬ್ಬರಗಳನ್ನು ಬಳಸಿದ್ದೇ ಆದರೆ ನಾವು ಜಾಸ್ತಿ ಮಾಡಲಿಕ್ಕೆ ಅವಕಾಶ ಇದೆ. ಸ್ವಲ್ಪ ದೀರ್ಘಕಾಲದ ಒಂದು ಖಂಡಿತ ತಕ್ಷಣ ಆಗುವಂಥದ್ದೆಲ್ಲ ಒಂದೇ ವರ್ಷ ಬದಲಾವಣೆ ಕಾಣಲಿಕ್ಕೆ ಕಷ್ಟ. ಯಾವುದೇ ಜಮೀನಲ್ಲಿ ಪ್ರತಿ ವರ್ಷ ಪ್ರತಿ ಬೆಳಿಗ್ಗೆ ಈ ಸಾವಯವ ಯುಕ್ತ ಅಂಶಗಳನ್ನು ಬಳಸಿದ್ದೇ ಆದರೆ ಸಾವಯವ ಇಂಗಾಲ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಇದೆ. ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರಕ್ಕೆ ಬಹಳಷ್ಟು ಒತ್ತು ಕೊಡ್ತಾ ಇದ್ದಾರೆ ನಮ್ಮ ಹಸಿರೆಲೆ ಬೆಳೆಗಳಿಗೆ ಬೆಳೀಲಿಕ್ಕೆ ಅವಕಾಶ ಇದೆ. ಸರಿಯಾದ ಸಹ ಬಹಳಷ್ಟು ಪ್ರೋತ್ಸಾಹ ಸಹ ಕೊಡ್ತಾ ಇದ್ದಾರೆ. ಇದನ್ನು ಸಹ ಮಾಡಬೇಕು ಅಂತ ನಾವು ರೈತ ಬಾಂಧವರಿಗೆ ಕೇಳ್ಕೊಳ್ಳೋಣ. ಕೇಂದ್ರ ಸರ್ಕಾರದ ಪ್ರಾಯಶಃ ಒಂದು ಪ್ರಮುಖ ಆಶಯ ಇದಾಗಿದೆ. ಎಲ್ಲೋ ಒಂದು ಕಡೆ ನಾವು ಈ ಒಂದು ಸಹಜ ಕೃಷಿ, ನೈಸರ್ಗಿಕ ಕೃಷಿ, ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ಕೊಡಬೇಕು. ತನ್ಮೂಲಕ ಮಣ್ಣಿನ ಆರೋಗ್ಯವನ್ನು ನಾವು ಸದೃಢಗೊಳಿಸಬೇಕು ಅನ್ನೋದು ಸರ್ಕಾರದ ಆಶಯ ಆಗಿದೆ. ಈಗ ಒಂದು ಇನ್ನೊಂದು ಪ್ರಮುಖ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಮಣ್ಣು ಪರೀಕ್ಷೆ ಆಧರಿಸಿ ವಿವಿಧ ಬೆಳೆಗಳಿಗೆ ಶಿಫಾರಸು ಮಾಡಿರ್ತಕ್ಕಂಥ ಪೋಷಕಾಂಶಗಳು ಅಂತ ಹೇಳಿದ್ರೆ ಎಷ್ಟೆಷ್ಟು ಪೋಷಕಾಂಶಗಳನ್ನು ನಮ್ಮ ರೈತ ಬಾಂಧವರು ಕೊಡಬೇಕು ಅಂದರೆ ಮಣ್ಣು ಪರೀಕ್ಷೆ ಆಧರಿಸಿ ಎಷ್ಟು ಕೊಡಬೇಕು? ನೋಡಿ, ಎಲ್ಲ ಬೆಳೆಗೂ ಒಂದೇ ಥರದ ಪೋಷಕಾಂಶಗಳನ್ನು ನಾವು ಈ ಶಿಫಾರಸು ಮಾಡಲಿಕ್ಕಾಗಲ್ಲ. ಅಲ್ಪಾವಧಿ ಬೆಳೆ, ದೀರ್ಘಾವಧಿ ಬೆಳೆ, ಜೊತೆಗೆ ಜಾಸ್ತಿ ಇಳುವರಿ ಬರುವಂಥದ್ದು, ಅದರ ಹೀರುವಿಕೆ ಜಾಸ್ತಿ ಇರುವಂಥ ಪ್ರಮಾಣ ಇರೋದರಿಂದ ಒಂದೊಂದು ಬೆಳೆಗೆ ಶಿಫಾರಸು ಮಾಡದಿರೋವಂಥ ಪೋಷಕಾಂಶಗಳು ವಿವಿಧವಾಗಿದ್ದಂಥದ್ದೆ. ಅದರಿಂದಾಗಿ ನಾವು ಯಾವ ಬೆಳೆಯನ್ನು ಯಾವ ಜಮೀನಲ್ಲಿ ಅಂದರೆ ಮಣ್ಣಿನಲ್ಲಿ ಬೆಳಿತೀವಿ ಅಂತ ಅನ್ನೋದು ನಿರ್ಧರಿಸ್ಕೊಂಡು ಎಷ್ಟು ಶಿಫಾರಸು ಮಾಡಿದ ಗೊಬ್ಬರಗಳನ್ನು ಮಾತ್ರ ಬಳಸಿದೆ ಆಗಲಿ ಒಳ್ಳೆಯದಾಗುತ್ತೆ, ಒಂದು ಒಳ್ಳೆಯ ಇಳುವರಿ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಒಂದು ಉದಾಹರಣೆ, ಈಗ ಮಣ್ಣು ಪರೀಕ್ಷಾ ವರದಿ ಬಳಸಿಬಿಟ್ಟು ನಮ್ಮ ರೈತರು ಆ ಶಿಫಾರಸು ಮಾಡಿದ ಗೊಬ್ಬರ ಬಳಸ್ತಾರೋ ಇಲ್ವೋ, ಬಳಸದೇ ಇದ್ರೆ ಏನಾಗುತ್ತೆ ಅಂತ ಒಂದು ನಿದರ್ಶನ ಇದೆ. ಈಗಾಗಲೇ ಭತ್ತಕ್ಕೆ ಸಂಬಂಧಪಟ್ಟಂತ ವರದಿ, ಈಗ ಮಣ್ಣು ಪರೀಕ್ಷಾ ವರದಿ ಪ್ರಕಾರ ಈ ಭತ್ತ ಬೆಳೆದಿರೋದು ಎರಡು ಕಡೆಯಿಂದ, ನಾವು ಸ್ವಲ್ಪ ಉದಾಹರಣೆಗೆ ತಗೊಂಡ್ಕೊಂಡಿದ್ದೀವಿ, ತಮ್ಮಣ್ಣ ಚಾಮರಾಜನಗರದವರು, ಈಗ ಬಸವರಾಜ್ ಇಟಗಿ ಕೊಪ್ಪಳದವರು, ಅಂದ್ರೆ ಎರಡು ಬೇರೆ ಬೇರೆ ಭೌಗೋಳಿಕ ಪ್ರದೇಶಗಳು. ಖಂಡಿತ ಈ ಎರಡು ಮಣ್ಣುಗಳು ನೋಡಿದ್ರೆ ಕ್ಷಾರ ಮಣ್ಣುಗಳೇ, ರಸಸಾರ ಬಹಳ ಇದೆ. ಸೊ ಲವಣಾಂಶ ಸಹ ಒಂದು ಪ್ರದೇಶದಲ್ಲಿ ಬಹಳಷ್ಟು ಇದೆ, ಸಾಮಾನ್ಯವಾಗಿದ್ದು ಇನ್ನೊಂದು ಲವಣಯುಕ್ತ ಮಣ್ಣಾಗಿದೆ. ಈಗ ದೊರೆಯುವ ಸಾರಜನಕ, ರಂಜಕ, ಪೊಟ್ಯಾಶ್ ಈ ಎಲ್ಲ ನೋಡಿದ್ರು ಮಧ್ಯಮ ಅಂಶನೇ ಇದೆ, ಪೊಟ್ಯಾಶ್ ಅಂಶ ಮಾತ್ರ ಒಂದು ಜಮೀನಲ್ಲಿ ಕಡಿಮೆ ಇದೆ. ಈ ನಿಟ್ಟಿನಲ್ಲಿ ನಾವು ಶಿಫಾರಸು ಮಾಡಿದ ಗೊಬ್ಬರ ನೋಡಿದ್ರೆ 100 kg ಸಾರಜನಕ, 50 kg ರಂಜಕ, 50 kg ಪೊಟ್ಯಾಶು, ಮತ್ತು ಜೊತೆಗೆ 20 kg ಸಲ್ಫೇಟ್ ಆಫ್ ಪೊಟ್ಯಾಶನ ಅಂದರೆ ಸತುವಿನ ಸಲ್ಫೇಟ್ ಬಳಸಿ ಅಂತ ಹೇಳ್ತೀವಿ. ಆದರೆ ಈ ಹೆಚ್ಚು ಪೋಷಕಾಂಶ ಈ ಮಣ್ಣಿನಲ್ಲಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಮಾಡಿ ನಾವು ಶಿಫಾರಸು ಮಾಡಿದ್ದೀವಿ. ಅದೇ ರೀತಿ ಜಿಪ್ಸಮ್ ಬಳಕೆನೂ ಮಾಡಿ ಅಂತ ನಾವು ಈ ಶಿಫಾರಸು ಮಾಡಿದ್ದೀವಿ. ಒಬ್ಬ ರೈತ 1-5 tons ಪ್ರತಿ ಹೆಕ್ಟೇರ್ಗೆ ತೆಗಿತಾರೆ ಇಳುವರಿನ, ಇನ್ನೊಬ್ಬ ರೈತ 8 tons ಪ್ರತಿ ಹೆಕ್ಟೇರ್ ತೆಳೆದಿದ್ದಾರೆ. ಈಗ ಇದ್ರ ಮುಖ್ಯವಾಗಿ ಗಮನಿಸಿದ್ರೆ ಈಗ ಮುಖ್ಯವಾಗಿ ಆ ಸತುವಿನ ಸಲ್ಫೇಟ್ ಸಹ ಬಳಸಿದಂಥ ರೈತ, ಅದಲ್ಲದೆ ಸತುವಿನ ಸಲ್ಫೇಟ್ ಸಿಂಪರಣೆ ಮಾಡೋದಿದ್ದರಿಂದ ಹೆಚ್ಚು ಇಳುವರಿ ಬಂದಿದೆ ಅಂತ ಹೇಳ್ಕೋಬೋದು. ಅಂತೇಳಿದ್ರೆ ಎಲ್ಲ ಒಂದು ಕಡೆ ಪೋಷಕಾಂಶಗಳ ಆಧಾರದ ಮೇಲೆ ಇಳುವರಿ ಅವಲಂಬಿತ ಆಗಿದೆ ಅನ್ನೋದು ಒಂದು ನಿದರ್ಶನ. ಅಂದರೆ ಮಣ್ಣು ಪರೀಕ್ಷೆ ಆಧಾರಿತ ಶಿಫಾರಸು ಮಾಡಿದ ಗೊಬ್ಬರ ಬಳಸಿದ್ದೇ ಆದಲ್ಲಿ ಆ ರೈತ ಬೆಳೆಗೆ ಸೂಕ್ತವಾದಂಥ ಎಲ್ಲ ಮಾರ್ಗದರ್ಶನದಿಂದ ಒಳ್ಳೆ ಇಳುವರಿ ಪಡೀಲಿಕ್ಕೆ ಸಾಧ್ಯ ಆಗಿದೆ. ಈಗ ಭತ್ತದ ಬಗ್ಗೆ ನಾವು ಎಲ್ಲ ಒಂದು ಕಡೆ ಚರ್ಚೆ ಮಾಡಿದ್ವಿ, ಈಗ ಬೇರೆ ಬೆಳೆಗಳು ಇರ್ಬೋದು, ಈಗ ಉದಾಹರಣೆಗೆ ಕಬ್ಬು ಅಥವಾ ನೆಲಗಡಲೆ. ನೆಲಗಡಲೆ ಬಹಳಷ್ಟು ಮುಖ್ಯ ನೋಡಿ, ಎಲ್ಲರಿಗೂ ಗೊತ್ತಿರುವಂಥ ಬೆಳೆ, ಅದಕ್ಕೆ ಜಿಪ್ಸಮ್ ಬಳಕೆ ಮಾಡಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಶಿಫಾರಸಿದೆ. ಕೆಲವು ರೈತರು ನೆಲಗಡಲೆ ಬೆಳೆಯುವಾಗ ಈ ಜಿಪ್ಸಮ್ ಬಳಕೆ ಮಾಡೋದಿಲ್ಲ. ಅದಕ್ಕೂ ಒಂದು ಉದಾಹರಣೆ ಇದೆ. ಈಗ ನೋಡಿ, ಈ ರೈತರು ಎರಡು ಪಕ್ಕಪಕ್ಕದ ರೈತರೇ, ನಾಗೇಶು ಮತ್ತು ಮಹಾಲಕ್ಷ್ಮಿ, ಧಾರವಾಡದವರೇ, ಪಕ್ಕಪಕ್ಕದ ಜಮೀನು ಹೆಚ್ಚು ಕಡಿಮೆ.
ಅಂದರೆ ನೋಡಿ, ತಟಸ್ಥ ಅಂದರೆ ರಸಸಾರ ತಟಸ್ಥ ಇದೆ, ಲವಣಾಂಶ ತಟಸ್ಥ ಇದೆ, ಸಾರಜನಕ ರಂಜಕ ಪೊಟ್ಯಾಶು ಎಲ್ಲ ಮಧ್ಯಮ ಕಡಿಮೆ ಇದೆ, ಜೊತೆಗೆ ಪೊಟ್ಯಾಶ್ ಸಹ ಮಧ್ಯಮ ಇದೆ, ಶಿಫಾರಸು ಮಾಡಿದ ಗೊಬ್ಬರನೂ ಇದೆ. ಅದಕ್ಕೆ ನಾವು ಮಾಡಿ ಹೇಳಿದ್ದೀವಿ 25 kg 75 kg 37.5 kg ಅಷ್ಟು ಸಾರಜನಕ ರಂಜಕ ಪೊಟ್ಯಾಶ್ ಹಾಕಿ, ಜೊತೆಗೆ 500 kg ಜಿಪ್ಸಮ್ ಹಾಕಿ ಪ್ರತಿ ಹೆಕ್ಟೇರ್ಗೆ ಅಂತ ಹೇಳ್ತೀವಿ. ನಾವು ಅವರು ಒಬ್ಬರು ಜಾಸ್ತಿ ಹಾಕಿದ್ದಾರೆ, ಒಬ್ಬರು ಕಡಿಮೆ ಹಾಕಿದ್ದಾರೆ ಗೊಬ್ಬರನ. ಬಟ್ ಒಬ್ಬ ರೈತ ಈಗ ಧಾರವಾಡದಲ್ಲಿ ನಾಗೇಶನ್ ಅವರು ಜಿಪ್ಸಮ್ ಹಾಕಿದ್ರು, ಇನ್ನೊಬ್ಬ ರೈತ ಜಿಪ್ಸಮ್ ಹಾಕಿಲ್ಲ. ಅದರಿಂದಾಗಿ ಇಳುವರಿ ಆ ಥರದ ಕಡಿಮೆ ಆಗಿದೆ. ಎಷ್ಟು ವ್ಯತ್ಯಾಸ ಆಗಿದೆ ನೋಡಿ, ಸುಮಾರು 2 ಟನ್ ಪ್ರತಿ ಹೆಕ್ಟರ್ಗೆ ವ್ಯತ್ಯಾಸ ಆಗಿದೆ. ಅಂದರೆ ಜಿಪ್ಸಮ್ ಹಾಕದೇ ಇದೆ ಇದಕ್ಕೆ. ಸೊ ಈ ನಿದರ್ಶನ ಬಹಳಷ್ಟು ಇದೆ. ಅದಕ್ಕಾಗಿ ಶಿಫಾರಸು ಮಾಡಿದ ಗೊಬ್ಬರಗಳು ಮಣ್ಣು ಪರೀಕ್ಷಾ ವರದಿ ಆಧಾರಿತ ಮೇಲೆ ಮಾಡಿಸಿದ್ದೆ ಆದರೆ ಬಹಳಷ್ಟು ಉತ್ತಮ ಇಳುವರಿ, ಆರೋಗ್ಯವಂತ ಆಹಾರ, ಆರೋಗ್ಯವಾದಂಥ ಆಹಾರ ಪದಾರ್ಥಗಳನ್ನು ಪಡೀಲಿಕ್ಕೆ ಅವಕಾಶ ಇದೆ. ಸರಿ, ಇನ್ನೊಂದು ಪ್ರಮುಖ ಪ್ರಶ್ನೆ ಏನು ಅಂತೇಳಿದರೆ, ಈಗ ರಾಸಾಯನಿಕಗಳನ್ನು ಅನಿವಾರ್ಯವಾಗಿ ಕೆಲವು ಸಂದರ್ಭಗಳಲ್ಲಿ ಕೊಡಬೇಕಾಗುತ್ತೆ. ಈಗ ನಾವು ಮಣ್ಣಿನ ಆರೋಗ್ಯದ ದೃಷ್ಟಿಯಿಂದ ಮಾತಾಡೋದಾದರೆ, ಈ ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂತ ಹೇಳಿದರೆ ರಾಸಾಯನಿಕಗಳೇ ಅಷ್ಟೇ ಅಲ್ಲ, ಬೇರೆ ಇನ್ನೇನು ಕೊಡುವ ಮೂಲಕ ಮಣ್ಣಿನ ಆರೋಗ್ಯವನ್ನು ಕಾಪಾಡುವ ಜೊತೆಗೆ ನಾವು ಪೋಷಕಾಂಶವನ್ನು ಪೂರೈಕೆ ಮಾಡ್ಬೋದು. ಖಂಡಿತ, ಈ ಸಮಗ್ರ ಪೋಷಕಾಂಶಗಳ ಬಳಕೆಗೆ ಒತ್ತು ಕೊಡೋದು ಬಹಳಷ್ಟು ಮುಖ್ಯ. ಯಾಕೆಂದರೆ ಬರೀ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದರೆ ಮಣ್ಣಿನ ಆರೋಗ್ಯ ಹಾಳಾಗುತ್ತೆ. ಎಷ್ಟು ಪ್ರಮಾಣದಲ್ಲಿ ನಿಮಗೆ ಸಾವಯವ ಗೊಬ್ಬರಗಳು ಸಿಗುತ್ತೋ ಅಷ್ಟು ಬಳಕೆ ಮಾಡಿದ್ರಷ್ಟು ಒಳ್ಳೆಯದೇ. ಸೊ ಮಣ್ಣಿನ ಸವಕಳಿ ಆಗಲಿ, ಅಧಿಕ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದ್ರಿಂದ ಆರೋಗ್ಯ ಹಾಳಾಗ್ತಾ ಇರೋದು ನಮಗೆ ಸರ್ವೇ ಸರ್ಮನ ಗೊತ್ತಾಗ್ತಾ ಇರೋದು. ಅದಕ್ಕೆ ಜೈವಿಕ ಗೊಬ್ಬರಗಳನ್ನು ಬಳಸಬೇಕು, ಹಸಿರೆಲೆ ಗೊಬ್ಬರಗಳನ್ನು ಬಳಸಬೇಕು, ಎರೆಹುಳ ಗೊಬ್ಬರಗಳನ್ನು ಬಳಸಬೇಕು, ಅದು ಎರೆ ಗೊಬ್ಬರಗಳನ್ನು ಬಳಸಬೇಕು. ಏಕ ಬೆಳೆ ಪದ್ಧತಿಗಳನ್ನು ಸರ್ವೇ ಸಾಮಾನ್ಯವಾಗಿ ಕಡಿಮೆ ಮಾಡಬೇಕು, ಅಂದರೆ ಬೆಳೆ ಪರಿವರ್ತನೆ ಮಾಡಬೇಕು. ಆಮೇಲೆ ಬೆಳೆ ಒಂದು ನಂತರ ಇನ್ನೊಂದು ಬೆಳೆ, ಅಂದರೆ ಈಗ ನಾವು ಹೇಳಿದ ಆಹಾರ ಪದ್ಧತಿಗಳದ್ದು ಮುಖ್ಯವಾಗಿ ರಾಗಿ ಭತ್ತ ಜೋಳ ಬೆಳೀತಾ ಇದ್ರದ್ದು ಒಂದೇ ಥರ ಇರಲ್ವ, ಪ್ರತಿ ಸಲ ಬೇರೆ ಬೆಳೆಗೆ ಹೋದ್ರೂ ಬಹಳಷ್ಟು ಮುಖ್ಯ. ದ್ವಿದಳ ಧಾನ್ಯಗಳಿಗೆ ಬಹಳಷ್ಟು ಒತ್ತು ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಒಟ್ಟಾರೆ ನಮ್ಮ ರೈತ ಬಾಂಧವರು ಕೇವಲ ರಾಸಾಯನಿಕಗಳ ಅಷ್ಟೇ ಅಲ್ಲ, ಜೊತೆಗೆ ಈ ರೀತಿ ತಾವು ಹೇಳಿದ ರೀತಿಯಲ್ಲಿ ಜೈವಿಕ ಆಗಿರ್ಬೋದು ಅಥವಾ ಸಾವಯವ ಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ಮಣ್ಣಿನ ಆರೋಗ್ಯ ಕಾಪಾಡುವುದರ ಜೊತೆಗೆ ಉತ್ತಮ ಮತ್ತು ಗುಣಮಟ್ಟದ ಇಳುವಳಿ ಪಡಿಬೋದು ಅಂತ. ಸರಿ, ಕೊನೆಗೆ ನಮ್ಮ ಕಾರ್ಯಕ್ರಮದ ಸಮಯಾವಕಾಶ ಮುಗಿತಾ ಇದೆ, ನಮ್ಮ ರೈತ ಬಾಂಧವರಿಗೆ ತಮ್ಮಿಂದ ಒಂದು ಕಿವಿ ಮಾತು. ಈ ಮುಖ್ಯವಾಗಿ ಸುಸ್ಥಿರ ಕೃಷಿಗಾಗಿ ಮಣ್ಣು ಪರೀಕ್ಷೆ ಮಹತ್ವ ಅಂತ ಅನ್ನೋ ಬಗ್ಗೆ ಮಾತಾಡೋದಾದ್ರಿಂದ ವೈಜ್ಞಾನಿಕ ಮಾದರಿಯಲ್ಲಿ ಮಣ್ಣು ಸಂಗ್ರಹಣೆ ಮಾಡಬೇಕು ಅನ್ನೋದು ಬಹಳಷ್ಟು ಮುಖ್ಯ. ಪರೀಕ್ಷೆ ಮಾಡಲಿಕ್ಕೆ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಈ ಸುಧಾರಿತ ಬೇಸಾಯ ಕ್ರಮಗಳನ್ನು ಎಲ್ಲರೂ ಸಹ ಅನುಸರಿಸಬೇಕಾಗುತ್ತೆ. ಹೆಚ್ಚು ಉಳುಮೆ ಮಾಡೋದನ್ನು ನಾವು ತಡೆಗಟ್ಟಬೇಕು, ಬಹು ಬೆಳೆ ಪದ್ಧತಿಯನ್ನು ಅಳವಡಿಸಬೇಕು, ಸಮಗ್ರ ಪೋಷಕಾಂಶಗಳ ನಿರ್ವಹಣೆಗೆ ಬಹಳಷ್ಟು ಮಹತ್ವ ಕೊಡಬೇಕು. ಸಮತೋಲನ ಪೋಷಕಾಂಶಗಳನ್ನು ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಮಾತ್ರ ಬೆಳೆಗೆ ಬಳಸಬೇಕು. ಅದು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಖಂಡಿತ. ಈ ಸಮಸ್ಯಾತ್ಮಕ ಮಣ್ಣುಗಳು, ಹುಳಿ ಕ್ಷಾರ ಚೌಳು ಮಣ್ಣುಗಳಿಗೆ ಅಂತ ಹೇಳ್ತೀವಲ್ಲ, ಗುಣಮಟ್ಟದ ಸುಧಾರಕಗಳನ್ನು ಬಳಸಬೇಕು. ಮಣ್ಣಿನ ಆರೋಗ್ಯ ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಹೆಚ್ಚು ಗಮನ ಕೊಡಬೇಕು. ಯಾಕೆಂದ್ರೆ ಮಣ್ಣಿನ ಆರೋಗ್ಯ ಚೆನ್ನಾಗಿದ್ರೆ ನಮ್ಮೆಲ್ಲರ ಆಹಾರ ಚೆನ್ನಾಗಿರುತ್ತೆ. ಅದಕ್ಕೆ ಮುಖ್ಯವಾದ ಆಹಾರದ ಗುಣಮಟ್ಟ ಚೆನ್ನಾಗಿರುತ್ತೆ. ಅಂದ್ರೆ ಮಣ್ಣಿನ ಆರೋಗ್ಯ ಚೆನ್ನಾಗಿದ್ರೆ ಆಹಾರದ ಗುಣಮಟ್ಟ ಚೆನ್ನಾಗಿರುತ್ತೆ, ಆಹಾರದ ಗುಣಮಟ್ಟ ಚೆನ್ನಾಗಿದ್ರೆ ನಮ್ಮೆಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ರೈತ ಬಂದವರೇ, ಇದುವರೆಗೂ ಡಾಕ್ಟರ್ ಎನ್ ಬಿ ಪ್ರಕಾಶ್ ರವರು ಈ ಒಂದು ಮಣ್ಣು ಪರೀಕ್ಷೆ ಮತ್ತು ಅದರ ಮಹತ್ವ, ಇನ್ನೂ ಹಲವು ವಿಷಯಗಳ ಕುರಿತಾದಂತಹ ಬಹಳ ಸಮಗ್ರ ಮಾಹಿತಿಯನ್ನು ನಮ್ಮೆಲ್ಲರಿಗೆ ನೀಡಿದ್ದಾರೆ. ಇಲ್ಲಿವರೆಗೂ ಬಂದು ಇಷ್ಟೆಲ್ಲ ಮಾಹಿತಿಯನ್ನು ಹಂಚಿಕೊಂಡಂತಹ ಡಾಕ್ಟರ್ ಎನ್ ಬಿ ಪ್ರಕಾಶ್ ರವರಿಗೆ ನಮ್ಮ ಎಲ್ಲ ರೈತ ಬಂಧುವರ ವತಿಯಿಂದ ಧನ್ಯವಾದಗಳು. ನಮಸ್ಕಾರ.